ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ನಾವು ಚಿಕ್ಕ ಮಕ್ಕಳಿಗೆ ಕೊಡುವ ಹಾಲು ಮತ್ತು ಕಫ ಇದಕ್ಕೆ ಏನಾದರೂ ಸಂಬಂಧ ಇದೆಯಾ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಈ ಮೊದಲು ನಾನು ಅನೇಕ ವಿಡಿಯೋಗಳನ್ನು ಮಾಡಿರುತ್ತೇನೆ. ಎದೆ ಹಾಲು ತಾಯಿ ಹಾಲು ಸರ್ವಶ್ರೇಷ್ಠ ಮತ್ತು ತಾಯಿ ಹಾಲು ಚೆನ್ನಾಗಿ ಬಂದರೆ ಮೊದಲ 6 ತಿಂಗಳು ಮಗುವಿಗೆ ತಾಯಿಯ ಎದೆ ಹಾಲನ್ನು ಬಿಟ್ಟು ಬೇರೆ ಇನ್ಯಾವುದೇ ಥರದ ಹಾಲಿನ ಅಥವಾ ಆಹಾರದ ಅವಶ್ಯಕತೆ ಇರುವುದಿಲ್ಲ. ತಾಯಿಯ ಎದೆ ಹಾಲು ಸಾಕಷ್ಟಿದ್ದರೆ ಮಗುವಿಗೆ ನೀರನ್ನು ಸಹ ಕುಡಿಸುವುದು ಬೇಕಾಗಿಲ್ಲ. ಇದು ಮೊದಲನೇ 6 ತಿಂಗಳು. ಇದಕ್ಕೆ ನಾವು ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಅಂತ ಹೇಳ್ತೀವಿ. ಚೆನ್ನಾಗಿ ತಾಯಿಗೆ ಎದೆ ಹಾಲು ಇರಬೇಕು. ತಾಯಿಗೆ ಚೆನ್ನಾಗಿ ಎದೆ ಹಾಲು ಇರಬೇಕಂದ್ರೆ ತಾಯಿಗೆ ಯಾವುದೇ ಥರದ ಪಥ್ಯ ಮಾಡಿಸ್ದೆ ಚೆನ್ನಾಗಿ ನೀರು, ಹಾಲು ಮತ್ತು ಊಟ ಕೊಡಬೇಕು. ತಾಯಿಗೆ ಚೆನ್ನಾಗಿ ನೀರು, ಹಾಲು ಮತ್ತು ಆಹಾರ ಕೊಟ್ಟರೆ ಅವಳು ಸಾಕಷ್ಟು ಎದೆ ಹಾಲು ಉತ್ಪತ್ತಿ ಆಗುತ್ತೆ. ಆವಾಗ ಮೊದಲ 6 ತಿಂಗಳು ಮಗುವಿಗೆ ಯಾವುದೇ ಸಮಸ್ಯೆ ಆಗಲ್ಲ. ಆದರೆ ಅನಿವಾರ್ಯ ಕಾರಣಗಳಿಂದಾಗಿ ಕೆಲವು ತಾಯಂದಿರಿಗೆ ಎದೆ ಹಾಲು ಸಾಕಷ್ಟು ಇರಲ್ಲ. ಆವಾಗ ಮಗು ಹೊಟ್ಟೆ ಹಸಿವಿನಿಂದ ವಿಪರೀತ ಅಳಕ್ಕೆ ಶುರು ಮಾಡುತ್ತೆ. ಅದನ್ನು ನೋಡಿಬಿಟ್ಟು ಜನಗಳು ಬೇರೆ ಹಾಲು ಹಾಕೋದಕ್ಕೆ ಶುರು ಮಾಡ್ತಾರೆ. ಈಗ ಬೇರೆ ಹಾಲು ಅಂದ್ರೆ ಏನು? ಹಸು ಹಾಲು, ಮೇಕೆ ಹಾಲು, ಎಮ್ಮೆ ಹಾಲು ಇವನ್ನೆಲ್ಲ ಉಪಯೋಗಿಸ್ತಾರೆ. ಈಗ ಏನು ಸಮಸ್ಯೆಯಪ್ಪ ಅಂದರೆ ಈ ಹಾಲು ಯಾವ ಥರ ಕೊಡಬೇಕು? ಮೇಲ್ಹಾಲನ್ನ ಕೊಡಬಾರ್ದ? ಈ ಮೇಲ್ಹಾಲು ಕೊಟ್ಟರೆ, ಹಸು ಹಾಲು ಕೊಟ್ಟರೆ, ಇಲ್ಲ ಈ ಫಾರ್ಮುಲಾ ಅಥವಾ ಡಬ್ಬದ ಹಾಲು ಪುಡಿ ಬರ್ಕೊಡ್ತೀವಲ್ಲ ಡಾಕ್ಟ್ರುಗಳು, ಅದನ್ನು ಕೊಟ್ಟರೆ ಕಫ ಆಗುತ್ತೆ ಅಂತ ಕೆಲವು ಜನರಲ್ಲಿ ಅನೇಕ ಅಭಿಪ್ರಾಯಗಳಿದ್ದಾವೆ, ತಪ್ಪು ಅಭಿಪ್ರಾಯಗಳಿದ್ದಾವೆ. ಸೊ ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ಎದೆ ಹಾಲು ಸಾಕಷ್ಟು ಇಲ್ಲದೆ ಇದ್ದಾಗ ಏನು ಮಾಡಬೇಕು? ಸಾಮಾನ್ಯವಾಗಿ ನಾವು ಚಿಕ್ಕ ಮಕ್ಕಳಿಗೆ ಈ ಹಸು ಹಾಲನ್ನಾಗಲಿ 1 ವರ್ಷದವರೆಗೂ ಕೊಡಬಾರ್ದು ಅಂತ ಹೇಳ್ತೀವಿ. ಮತ್ತು ಹಸು ಹಾಲು ಕೊಡಬಾರ್ದು, ಎಮ್ಮೆ ಹಾಲು ಕೊಡಬಾರ್ದು, ಮೇಕೆ ಹಾಲು ಕೊಡಬಾರ್ದು ಅಂದರೆ ಮಗು ಎದೆ ಹಾಲಿಲ್ಲ ಏನು ಕೊಡಬೇಕು ಅಂತ ಸಹಜವಾಗಿ ಕೇಳ್ತೀರ. ಅದಕ್ಕೆ ಈ ಫಾರ್ಮುಲಾ ಅಂದರೆ ಡಬ್ಬದ ಹಾಲು, ಪುಡಿ ಹಾಲು ಕೊಡಬೇಕು. ಅದು ಕಾಸ್ಟ್ಲಿ ಆಗುತ್ತೆ. ಈ ಡಬ್ಬದ ಹಾಲು ಏನಂದ್ರೆ ಅದು ಬೇರೆ ಏನೋ ಅಲ್ಲ, ಹಸು ಹಾಲಿಂದನೇ ಮಾಡಿರ್ತಾರೆ. ಆದರೆ ಅಲ್ಲಿ ಏನು ವ್ಯತ್ಯಾಸಪ್ಪ ಅಂದರೆ ಈ ಹಸು ಹಾಲಲ್ಲಿ ಇರ್ತಕ್ಕಂಥ ಕೆಲವು ಪ್ರೋಟೀನ್ಗಳು, ವೇ ಪ್ರೋಟೀನ್ ಮತ್ತು ಕೇಸಿನ್ ಅಂತ ಇರುತ್ತೆ, ಅವು ಬೇರೆ ಪ್ರಮಾಣದಲ್ಲಿರುತ್ತೆ. ಆ ಪ್ರಮಾಣನ ಬದಲಿ ಮಾಡಿಬಿಟ್ಟು ಈ ನಮ್ಮ ಮಗುವಿಗೆ ಯಾವ ಥರ ಬೇಕು ಈಸಿಯಾಗಿ ಡೈಜೆಸ್ಟ್ ಆಗಂಗೆ ಆ ಥರ ಅದನ್ನ ಮಾರ್ಪಾಟು ಮಾಡಿರ್ತಾರೆ. ಆಮೇಲೆ ತಾಯಿ ಎದೆ ಹಾಲಲ್ಲಿ ಕೆಲವು ಪೌಷ್ಟಿಕಾಂಶಗಳು ಇರಲ್ಲ. ಆ ಒಂದು ಪೌಷ್ಟಿಕಾಂಶಗಳನ್ನು ಅದರಲ್ಲಿ ಸೇರಿಸ್ಬಿಟ್ಟು ಮಾಡ್ತಾರೆ. ಸೊ ಇದು ವ್ಯತ್ಯಾಸ ಮೇನ್. ಈಗ ಹಸು ಹಾಲು ನಿಮಗೆ ಗೊತ್ತು. ಹಸು ಹಾಲಾಗಲಿ, ಎಮ್ಮೆ ಹಾಲೇ ಆಗಲಿ, ಆಡಿನ ಹಾಲೇ ಆಗಲಿ, ಅದು ಅದ್ರ ಕರುಕ್ಕೆ ತಕ್ಕಂತೆ ಅದರ ಕರುಗಳು ಬೆಳೆಯೋಕ್ಕೆ, ಮರಿಗಳು ಬೆಳೆಯೋಕ್ಕೆ ಏನು ಬೇಕೋ ಆ ಥರ ಇರುತ್ತೆ. ಅದನ್ನು ಸ್ವಲ್ಪ ಪ್ರಮಾಣದಲ್ಲಿ ಈ ನಮ್ಮ ಮಗುವಿಗೆ, ಮನುಷ್ಯನ ಮಕ್ಕಳು ಬೆಳೆಯೋಕ್ಕೆ ಏನು ಉಪಯೋಗ ಆಗುತ್ತೆ ಆ ಥರ ಅದನ್ನು ಚೇಂಜ್ ಮಾಡಿಬಿಟ್ಟು ಅದಕ್ಕೆ ಮತ್ತೆ ಕೆಲವು ಪೌಷ್ಟಿಕಾಂಶಗಳನ್ನು ಸೇರಿಸಿ ಫಾರ್ಮುಲಾ ಮಿಲ್ಕ್ ಮಾಡ್ತಾರೆ, ಡಬ್ಬದ ಹಾಲು ಮಾಡ್ತಾರೆ. ಈಗ ಅದು ಕಾಸ್ಟ್ಲಿ ಇರೋದ್ರಿಂದ ಸಾಕಷ್ಟು ಜನರಿಗೆ ಅದನ್ನು ಕೊಟ್ಟುಬಿಟ್ಟು ಖರೀದಿ ಮಾಡಿ ಅದನ್ನ ಮಗುಗೆ 1 ವರ್ಷ ಆಗೋ ಥರ ಕೊಡೋ ಶಕ್ತಿ ಇರಲ್ಲ. ಅದ್ರ ಬಗ್ಗೆ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಫಾರ್ಮುಲಾ ಹಾಲು ಯಾವ ಟೈಪು, ಯಾವ್ದು ಕೊಡಬೇಕು, ಮೊದಲು 6 ತಿಂಗಳು ಯಾವ್ದು ಕೊಡಬೇಕು, ಆಮೇಲೆ 6 ತಿಂಗಳು ಯಾವ್ದು ಕೊಡಬೇಕು, ಮಗುವಿನ ಮೊದಲು ವರ್ಷ ಆಹಾರ ಕ್ರಮ ಹೆಂಗಿರ್ಬೇಕು ಅಂತ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಅದನ್ನ ನೋಡಬೇಕು ನೀವು. ಮತ್ತು ತೂಕ ಕಮ್ಮಿ ಇರತಕ್ಕಂಥ ಮಗು ಅಂದರೆ ಹುಟ್ಟಿದಾಗ 2.5 kg ಕಮ್ಮಿ ಇರೋ ಮಗು, ಅದು ಪ್ರೀಟರ್ಮ್ ಅಂದರೆ ಅವಧಿಗೆ ಮುಂಚೆ ಹುಟ್ಟಿರ್ಬೋದು, ಇಲ್ಲ ಹೊಟ್ಟೆಯಲ್ಲೇ ಮಗು ಬೆಳವಣಿಗೆ ಸರಿಯಾಗಿದೆ IUGR ಅಂತ ಹೇಳ್ತೀವಿ. ಆ ಥರ ಮಗು 2.5 kg ಇಲ್ಲ ಅಂದರೆ ಅದಕ್ಕೆ ಬೇರೆ ಥರ ಡಬ್ಬದಲ್ಲಿ ಸಿಗುತ್ತೆ, ಅದನ್ನು ಕೊಡಬೇಕಾಗತ್ತೆ. ಮಗುಗೆ 2.5-3 kg ಕ್ರಾಸ್ ಆಗತ್ತನ ಅದನ್ನು ಕೊಟ್ಟು ಆಮೇಲೆ ಲ್ಯಾಕ್ಟೋಜನ್ 1 ಅಥವಾ ಡೆಕ್ಸೋಲ್ಯಾಕ್ 1 ಅಂತ ಬರ್ತದೆ. ಫಸ್ಟ್ 6 ತಿಂಗಳು 1 ಅಂದರೆ, ಆಮೇಲೆ 6 ತಿಂಗಳಾದಮೇಲೆ 2 ಅಂತ. ನಮಗೆ ಸಾಕಷ್ಟು ಈ ಡಬ್ಬದ ಹಾಲು ಕೊಡೋಕ್ಕೆ ಶಕ್ತಿ ಇಲ್ಲ, ಮನೆಯಲ್ಲೇ ಹಸು ಇದೆ, ಮನೆಯಲ್ಲೇ ಎಮ್ಮೆ ಇದೆ, ಎಮ್ಮೆಯಲ್ಲಿ ಆಡಿದೆ, ಅವಾಗ ಏನು ಮಾಡೋದು ಅಂತ ಕೇಳ್ತಾರೆ ಕೆಲವರು, ಕೊಡ್ಬೋದಾ ಅಂತ. ಈಗ ನೋಡ್ರಿ, ಕೊಡ್ತಾರೆ, ಎಲ್ಲ ಮಾಡ್ತಾರೆ, ಮತ್ತು ಆಮೇಲೆ ಕಫ ಅಂತ ಶುರು ಮಾಡ್ಕೊತಾರೆ. ಈಗ ಇಲ್ಲೇನು ಸಮಸ್ಯೆ ಆಗುತ್ತೆ? ಮಗುಗೆ ಮೊದಲೇ ತಾಯಿ ಹಾಲು ಸಾಕಷ್ಟು ಸಿಗಲ್ಲ, ಅದಕ್ಕೆ ಬೇರೆ ಹಾಲು ಬೇಕಾಗೇ ಆಗುತ್ತೆ. ಇಲ್ಲಾಂದರೆ ಮಗು ಬೆಳವಣಿಗೆ ಆಗಲ್ಲ. ಮತ್ತು ಸಾವಿನಿಂದ ಮಗು, ಈ ಆಹಾರದ ಕೊರತೆಯಿಂದ ಮಗು ಸಾವನ್ನಪ್ಪಬೋದು, ಇಲ್ಲ ಸಣ್ಣ ಆಗೋದು. ಅದಕ್ಕೆ ಪ್ರೋಟೀನ್ ಎನರ್ಜಿ ಮಾಲ್ ನ್ಯೂಟ್ರಿಷನ್, PEM ಮಗು ಅಂತ ಹೇಳ್ತೀವಿ. ಆ ಥರ ಆಗಿಬಿಡುತ್ತೆ. ಅರ್ಜುನ್ ಥರ ಪಾಪ ಏನೂ ಕಾಣಲ್ಲ, ಮೂಳೆ ಎಲ್ಲ ಕಾಣುತ್ತೆ.
ಈ ಕೆಲವು ತಪ್ಪು ಅಭಿಪ್ರಾಯದಿಂದ ಅಕ್ಕಪಕ್ಕ ಮನೆಯವರು ಹೇಳೋದ್ರಿಂದ ಇವ್ರೇನು ಮಾಡ್ತಾರೆ, ಹಸು ಹಾಲು ಹಾಕಲ್ಲ ಕರೆಕ್ಟಾಗಿ, ಎಮ್ಮೆ ಹಾಲು ಕರೆಕ್ಟಾಗಿ ಹಾಕಲ್ಲ, ಮತ್ತು ಆಡಿನ ಹಾಲು ಕರೆಕ್ಟಾಗಿ ಹಾಕಲ್ಲ, ಮತ್ತು ಡಬ್ಬದ ಹಾಲು ಹಾಕಲ್ಲ. ಯಾಕೆ? ಏನೋ ಕಫ ಆಗುತ್ತೆ ಅಂತ. ಈ ಹಾಲುಗಳಿಗೂ ಕಫಕ್ಕೂ ನೇರ ಸಂಬಂಧ ಇದುವರೆಗೂ ಗೊತ್ತಾಗಿಲ್ಲ. ಕಫ ಅಂದರೆ ಪದೇ ಪದೇ ಕೆಮ್ಮು ಬರೋದು, ಗುರ ಅನ್ನೋದು, ಮಗು ಕೆಮ್ಮಿ ವಾಂತಿ ಮಾಡೋದು. ಈಗೇನಾಗುತ್ತೆ, ಫಸ್ಟ್ 5 ವರ್ಷ ಕೆಮ್ಮು ಕಫ ಆದಾಗ ಅದು ಮಕ್ಕಳಿಗೆ ಉಗಿಯೋಕ್ಕೆ ಗೊತ್ತಿರಲ್ಲ, ಅದು ಬಂದಿರೋದನ್ನೆಲ್ಲ ನುಂಗಿ ಹೊಟ್ಟೆಯಲ್ಲಿ ಎಲ್ಲ ಶೇಖರಣೆ ಆಗಿರುತ್ತೆ. ಆಮೇಲೆ ಮತ್ತೆ ಇನ್ನೊಂದು ಸರಿ ಕೆಮ್ಮಿದಾಗ ಅದು ವಾಂತಿ ರೂಪದಲ್ಲಿ ಲೋಳೆ ಆಗಿ ಬರುತ್ತೆ. ವಿಪರೀತ ಕೆಮ್ಮಿತ್ತು, ಕಫ ಇತ್ತು, ಗೊರ ಅಂತ ಇತ್ತು ಅಂದರೆ. ಇಲ್ಲ ವಾಂತಿಯಲ್ಲಿ ಬರಲಿಲ್ಲ ಅಂದರೆ ಬೇದಿಯಲ್ಲಿ ಬರುತ್ತೆ. ಎರಡೇ ದಾರಿ ಇರೋದು, ಹೊಟ್ಟೆಗೆ ಹೋಗಿತ್ತಂದ್ರೆ. ಈಗ ದೊಡ್ಡವರಾದರೆ ಏನು ಮಾಡ್ತಾರೆ, ಗಂಟ್ಲಲ್ಲಿ ಕಫ ಬಂದ ತಕ್ಷಣ ಅದನ್ನ ಉಗಿದು ಕ್ಯಾಕರ್ಸ್ ಉಗಿದು ಹೊಟ್ಟೆಯಲ್ಲಿ ನುಂಗ್ಕೊಳ್ಳಲ್ಲ, ಹಂಗಾಗಿ ಅವ್ರಿಗೆ ಕಫ ಹೊಟ್ಟೆಯಲ್ಲಿ ಸಂಗ್ರಹಣೆ ಆಗಲ್ಲ. ಆದರೆ ಈ ಚಿಕ್ಕ ಮಕ್ಕಳಲ್ಲಿ ಅವ್ರಿಗೆ ಕುಗಿಯೋಕ್ಕೆ ಗೊತ್ತಿಲ್ಲದೆ ಇರೋದ್ರಿಂದ ಹಿಂಗಾಗುತ್ತೆ. ಈ ಕಫದ ಸಮಸ್ಯೆ ಅಂದರೆ ಏನು ಅಂದರೆ, ಇದಕ್ಕೆ ರಿಕರೆಂಟ್ ವೀಜಿಂಗ್ ಅಂದರೆ ಕೆಲವು ಸರಿ ಈ ನಮ್ಮ ಶ್ವಾಸಕೋಶಕ್ಕೆ ಅಲರ್ಜಿ ಕಾರಣದಿಂದ ಪದೇ ಕೆಮ್ಮು ಬರೋದು, ಗುರು ಅನ್ನೋದು, ಸುಯಿ ಅನ್ನೋದು ಬೇಕಾಗುತ್ತೆ. ಮತ್ತು ಅದಕ್ಕೆ ಪದೇ ಚಿಕಿತ್ಸೆ ಬೇಕಾಗುತ್ತೆ ಡಾಕ್ಟರ್ ಹತ್ರ. ಈ ನೆಬುಲೈಸೇಷನ್ ಅಂತ ಗಾಳಿ ಕೊಡ್ತಾರೆ ಅಂತ ಏನು ಹೇಳ್ತೀವಿ, ನೆಬುಲೈಸೇಷನ್ ಬೇಕಾಗುತ್ತೆ ಪದೇ. ಇಲ್ಲ ಔಷಧಿ ಸಿರಪ್ಗಳು ಬೇಕಾಗ್ತವೆ. ಇದು ಫಸ್ಟ್ ಒಂದು 5 ವರ್ಷ ಸುಮಾರು ಮಕ್ಕಳಿಗೆ ಪದೇ ಅಟ್ಯಾಕ್ ಆಗುತ್ತೆ. ಕಾರಣ ಕರೆಕ್ಟಾಗಿ ಗೊತ್ತಿಲ್ಲ. ಇನ್ಫೆಕ್ಷನ್ ಅಂದರೆ ಸೋಂಕಲ್ಲ, ಇದು ಅಲರ್ಜಿ ಯಾವುದರಿಂದ ಅಂತ ಎರಡನೇ ಪ್ರಶ್ನೆ ಬರುತ್ತೆ. ಯಾವುದರಿಂದ ಅಂತ ಕರೆಕ್ಟಾಗಿ ಕಂಡುಹಿಡಿಯೋದು ತುಂಬ ಕಷ್ಟ. ಆದರೆ ಜನ ಏನು ಮಾಡಿಬಿಡ್ತಾರೆ, ಈ ಹಾಲಿನಿಂದ ಬರ್ತಾಯಿದೆ ಇದು ಅಲರ್ಜಿ ಅಂತಂದು ಆ ಮಗುವಿಗೆ ಈ ಹಾಲಿನ ವಸ್ತುಗಳನ್ನ ಕೊಡೋದೇ ಕಮ್ಮಿ ಮಾಡಿಬಿಡ್ತಾರೆ. ಈ ಅಲರ್ಜಿ ಯಾವುದರಿಂದ ಬಂದಿದೆ ಅಂತ ಕಂಡುಹಿಡಿಯೋಕಪ್ಪ ಅಂದರೆ ಅದಕ್ಕೆ ಸಪ್ರೇಟ್ ಟೆಸ್ಟ್ಗಳು ಮಾಡಬೇಕು. ಒಂದು 200 ಥರದ ಅಲರ್ಜಿ ಉತ್ಪತ್ತಿ ಮಾಡ್ತಕ್ಕಂಥ ವಸ್ತುಗಳು ನಮ್ಮ ಸುತ್ತಮುತ್ತ ಏನದಾವೆ, ಆಹಾರ ಪದಾರ್ಥಗಳಾಗಿರ್ಬೋದು, ಮತ್ತು ಈ ಪೋಲೆನ್ಸ್ ಅಂತ ಏನು ಹೇಳ್ತೀವಿ, ಪರಾಗಸ್ಪರ್ಶ ನಡೀತಾ ಇರುತ್ತೆ ಮರಗಳಲ್ಲಿ, ಆ ಹೂವುಗಳಲ್ಲಿ ಇರುತ್ತೆ ಇದು ಪರಾಗ ಅಂತ, ಕಣ್ಣಿಗೆ ಕಾಣೋದು ಸಣ್ಣ ಅದಕ್ಕಿರುತ್ತೆ. ಇಲ್ಲ ನಾಯಿ ಬೆಕ್ಕು ಸಾಕಿದರೆ ಅವುಗಳು ತುಪ್ಪುಳುಗಳಲ್ಲಿ ಧೂಳು ಇರುತ್ತೆ, ಅದರಿಂದ ಬರುತ್ತೆ. ಕೆಲವರಿಗೆ ಮನೆಯಲ್ಲಿ ಜೇಡದ್ರ ಬಲೆ ಇದ್ರೆ ಬರುತ್ತೆ. ಮತ್ತು ಕೆಲವರಿಗೆ ಹಸು ಎಮ್ಮೆಗಳ ಮೈಯಲ್ಲಿರ್ತಕ್ಕಂಥ ಧೂಳಿಂದ ಬರುತ್ತೆ. ಈ ಥರ ಅವ್ರಿಗೇನಾಗುತ್ತೆ, ಪದೇ ಆ ಥರ ಕೆಮ್ಮು ಬರೋದು, ಕಫ ಬರೋದು, ಗುರು ಆಗೋದು ಮಾಡೋದು. ಅದಕ್ಕೆ ಯೂಶ್ವಲಿ ಇದು ಒಂದು 5 ವರ್ಷ ಕಾಡ್ಬಿಟ್ಟು ಸುಮಾರು ಒಂದು 100ರಲ್ಲಿ 90 ಮಕ್ಕಳಲ್ಲಿ ಹೊರಟೋಗುತ್ತೆ. ಇನ್ನೊಂದು 5% ಮಕ್ಕಳಿಗೆ ಮತ್ತಿನ್ನೊಂದು ಸ್ವಲ್ಪ ದಿನ ಕಾಡುತ್ತೆ. ಬಟ್ 10 ವರ್ಷ ಅನ್ನೋಷ್ಟೊತ್ತಿಗೆ ಸುಮಾರು ಜನ ಕ್ಲಿಯರ್ ಆಗುತ್ತೆ. ಅದಷ್ಟೇ ಆಗಲಿಲ್ಲ ಅಂದರೆ ಅವ್ರಿಗೆ ಸ್ವಲ್ಪ ಲೈಫ್ ಲಾಂಗ್ ಈ ಥರ ಪ್ರಾಬ್ಲಮ್ ಆಗೋಕ್ಕೆ ಶುರುವಾಗುತ್ತೆ. ಆ ಥರ ಇದ್ದಾಗ ನಾವು ಅದಕ್ಕೆ ಆಸ್ತಮಾ ಕಾಯಿಲೆ ಅಂತ ಹೇಳ್ತೀವಿ. ಅದಕ್ಕೂ ಮುಂಚೆ ನಾವು ಆಸ್ತಮಾ ಅನ್ನಲ್ಲ. ಸೊ ಈ ಥರದ ಮಕ್ಕಳು ಭಾಳ ಜನ ಏನು ಮಾಡ್ತಾರೆ, ಈ ಥರ ಮಕ್ಕಳಿಗೆ ಏನು ಮಾಡ್ತಾರಪ್ಪ, ಸರಿಗೆ ಹಾಲು ಕೊಡಲ್ಲ. ಯಾಕಂದರೆ ಕಫ ಆಗುತ್ತೆ ಮತ್ತು ಯಾವ ಊಟನೂ ಕೊಡಲ್ಲ. ಎಸ್ಪೆಷಲಿ ಇದು ಒಂದು ವರ್ಷದೊಳಗೆ ಶುರುವಾಗಿಬಿಡ್ತು ಈ ಗುರು ಅನ್ನೋದು ಮಾಡೋದು ಅಂದರೆ, ತಾಯಿ ಹಾಲು ಎದೆ ಹಾಲು ಇತ್ತಂದರೆ ಈ ಸಮಸ್ಯೆ ಬರೋ ಚಾನ್ಸ್ ಕಮ್ಮಿ. ಈ ದುರದೃಷ್ಟವಶಾತ್ ಎದೆ ಹಾಲು ಇಲ್ಲದ ಮಕ್ಕಳಲ್ಲಿ ಸಮಸ್ಯೆ ಬರುತ್ತೆ. ಆ ಮಕ್ಕಳಿಗೆ ಇವರು ಮತ್ತು ಎದೆ ಹಾಲಿಲ್ಲ ಅಂದ್ಬಿಟ್ಟು ಹಸು ಹಾಲು, ಮೇಕೆ ಹಾಲು, ಎಮ್ಮೆ ಹಾಲು ಹಾಕಿರ್ತಾರೆ. ಅದನ್ನು ತಪ್ಪಾಗಿ ಹಾಕ್ತಾರೆ, ಸಕ್ಕರೆ ಹಾಕೋದು, ನೀರು ಹಾಕೋದು. ಸೊ ನೀರು ಸಕ್ಕರೆ ಹಾಕಿ ಕುಡಿಸಿದ್ರೆ ಪ್ರಯೋಜನ ಆಗಲ್ಲ. ಯಾಕಂದರೆ ಮೊದಲೇ ಈ ಹಾಲಲ್ಲಿ ಬೇಕಾದಷ್ಟು ಪೌಷ್ಟಿಕಾಂಶ ಸಿಗಲ್ಲ. ಅದಕ್ಕೆ ನೀವು ನೀರು ಹಾಕ್ಬಿಟ್ರೆ ಅದು ಡೈಲ್ಯೂಟ್ ಆಗಿಬಿಟ್ಟು ಬರೀ ನೀರು ಕುಡ್ದಂಗೆ ಆಗುತ್ತೆ ಹೊರತು ಮಗು ಮತ್ತಷ್ಟು ಅಳುತ್ತೆ, ಹೊಟ್ಟೆ ಹಸಿವೆ ಆಗಿಬಿಟ್ಟು ಬರೀ ಉಚ್ಚೆ ಒಯ್ಯುತ್ತೆ. ಯಾಕಂದರೆ ನೀವು ಅಷ್ಟು ನೀರು ಹಾಕ್ಬಿಟ್ಟಿರ್ತೀರ ಹಾಲಿಗೆ. 1 ಕಪ್ ಹಾಲಿಗೆ 1 ಕಪ್ ನೀರು ಹಾಕಿ ಕುಡಿಸಿದ್ರೆ ಬರೀ ಉಚ್ಚ ಮಾಡುತ್ತೆ. ಮತ್ತು ಹಸು ಕಮ್ಮಿ ಆಗಲ್ಲ, ಉಚ್ಚ ಮಾಡೋದು ಅಳೋದು, ತೂಕ ಬರೋಲ್ಲ. ಈ ಥರ ತಪ್ಪು ಮಾಡ್ತಾರೆ. ಇದೆಲ್ಲ ಆಗಿ ಕಫ ಅಂತಾರೆ. ನಿಜವಾಗ್ಲೂ ಹಾಲಿಂದ ಕಫ ಆಗುತ್ತಾ? ಪೌಡ್ರೆ ಹಾಲಾಗಲಿ, ಎಮ್ಮೆ ಹಾಲಾಗಲಿ, ಹಸು ಹಾಲಾಗಲಿ, ಅದಕ್ಕೂ ಈಗ ಮುಂಚೆನೇ ಹೇಳಿದೆ, ನೇರ ಸಂಬಂಧ ಇಲ್ಲ. ಎಲ್ಲೋ ಲಕ್ಷದಲ್ಲಿ ಇಬ್ಬರಿಗೆ ಕೌಸ್ ಮಿಲ್ಕ್ ಪ್ರೋಟೀನ್ ಅಲರ್ಜಿ ಅಂತ ಇರುತ್ತೆ. ಅಂದರೆ ಈ ಹಾಲಲ್ಲಿ, ಹಸು ಹಾಲಲ್ಲಿ ಇರ್ತಕ್ಕಂಥ ಪ್ರೋಟೀನ್ಗೆ ಅಲರ್ಜಿ ಇರುತ್ತೆ. ಅದು ನಾನಾ ಥರ ಕಾಣಿಸ್ಕೊಳ್ಳುತ್ತೆ. ಹಂಗೆ ಮೈಮೇಲೆ ಗಾದ್ರಿ ಬರೋದು, ಚರ್ಮದಲ್ಲಿ ಬದಲಾವಣೆ ಆಗೋದು, ಇಸುಬು ಥರ ಆಗೋದು, ಚರ್ಮ ಎಲ್ಲ ಚೇಂಜ್ ಆಗೋದು, ಮತ್ತು ಅದಕ್ಕೆ ಪದೇ ಬೇದಿ ಆಗೋದು. ಎಷ್ಟೇ ಹಾಲು ಕುಡಿಸಿದ್ರೆ ಅದು ಉದ್ಧಾರ ಆಗಲ್ಲ. ಅದು ವೆರಿ ರೇರ್, ತುಂಬ ರೇರು. ಲಕ್ಷದಲ್ಲಿ ಒಬ್ಬರಿಗೆ ಇಬ್ಬರಿಗೆ ಇರುತ್ತೆ. ಆದರೆ ಇವರು ಈ ಥರ ಪದೇ ಮಗುವಿಗೆ ವೀಜಿಂಗ್ ಪ್ರಾಬ್ಲಮ್, ರಿಕರೆಂಟ್ ವೀಜಿಂಗ್ ಇನ್ ಚಿಲ್ಡ್ರನ್ ಅಂದರೆ ಮಕ್ಕಳಿಗೆ ಪದೇ ಕಫದ ಕಾಯಿಲೆ. ಇದನ್ನೊಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ಹೋದರೆ ಅವಾಗ ತಿಳ್ಕೊಂಡು
ನಿಮಗೆ ಗೊತ್ತಾಗುತ್ತೆ ಇದಕ್ಕೂ ಹಾಲಿಗೂ ಸಂಬಂಧ ಇಲ್ಲ ಅಂತ. ಅದು ಬಂದವ್ರಿಗೆಲ್ಲ ಹಾಲಿಂದ ಬರುತ್ತೆ ಅಂದು ಹಾಲು ಸರಿ ಕೊಡಲ್ಲ. ಮೊದಲೇ ಆ ಮಗುಗೆ ಪದೇ ಪದೇ ಕಾಯಿಲೆ ಬೀಳ್ತಾ ಇರುತ್ತೆ, ಹಾಲು ಕೊಡಲ್ಲ ಇವರು ಅಲರ್ಜಿ ಅಂದ್ಬಿಟ್ಟು, ಬೇರೆ ಥರದ ಊಟನೂ ತಿನ್ನಿಸಲ್ಲ. ಹಂಗಾಗಿ ಮಗು ಮತ್ತಷ್ಟು ಸಣ್ಣ ಆಗಿಬಿಡುತ್ತೆ. ಕಾಯಿಲೆಯಿಂದ ಅರ್ಧ ಸಣ್ಣ ಆದರೆ ಇವ್ರ ತಪ್ಪು ಅಭಿಪ್ರಾಯದಿಂದ ಆ ಮಗುಗೆ ಹಾಲು ಕೊಡಲ್ಲ, ಬೇರೆ ಆಹಾರನೂ ಸರಿ ಕೊಡಲ್ಲ. ಹಂಗಾಗಿಬಿಟ್ಟು ಆ ಮಗು ಫುಲ್ಲು ವೀಕ್ ಆಗಿಬಿಟ್ಟು ಮತ್ತು ನಮ್ಮ ಹತ್ರ ಬರುತ್ತೆ. ಬಂದಾಗ ಯಾಕಮ್ಮ ಈ ಥರ ಏನು ಕೊಡ್ತಾಯಿದ್ದೀರ ಅಂತ ತಿಳಿದಾಗ, ಸರ್ ಇವ್ನು ಹಿಂಗಿದೆ, ಕಫದ ಸಮಸ್ಯೆ ಇದೆ, ಹಾಲು ಕೊಟ್ಟರೆ ಕಫ ಆಗುತ್ತೆ ಅಂದರೆ ಹಾಲು ಕೊಡಲ್ಲ. ಸೊ ಮೇಯ್ನು ಮೊದಲು 1 ವರ್ಷದೊಳಗಿರ್ತಕ್ಕಂಥ ಮಕ್ಕಳಿಗೆ ಮೇಯ್ನ್ ಆಹಾರ ಹಾಲು. ಇದು ಎದೆ ಹಾಲು ಹಾಕ್ಬೋದು, ಎದೆ ಹಾಲಿಲ್ಲ ಅಂದರೆ ಈ ಡಬ್ಬದ ಹಾಲು ಹಾಕಬೇಕು, ಇಲ್ಲಾಂದರೆ ಹಸು ಹಾಲು, ಎಮ್ಮೆ ಹಾಲು, ಆಡಿನ ಹಾಲು ನೀರು ಹಾಕ್ದಂಗೆ ಸಕ್ಕರೆ ಹಾಕ್ದಂಗೆ ಕುಡಿಸ್ಬೇಕು. ಅದು ಯಾವುದೂ ಮಾಡಲ್ಲ ಇವರು. ಕಫ ಆಗಿದೆ ಮಗುಗೆ, ಕಫ ಆಗಿದೆ, ಹಾಲು ಕುಡಿಸಲ್ಲ, ಸರಿ ತಿನ್ನಿಸೋದು ಇಲ್ಲ, ಏನೂ ಮಾಡಲ್ಲ. ಅವಾಗ ಮಗು ಮತ್ತಷ್ಟು ವೀಕಾಗಿ ಫುಲ್ಲು ಸುಸ್ತಾಗಿ ಬಂದ್ಬಿಡುತ್ತೆ. ಮೊದಲೇ ಪದೇ ಪದೇ ಉಸಿರಾಟದ ಸಮಸ್ಯೆ, ಉಸಿರಾಡೋದು ನಿಮಗೆ ಗೊತ್ತಲ್ಲ, ಎಲ್ಲದಕ್ಕಿಂತ ದೊಡ್ಡ ಸಮಸ್ಯೆ ಅದು. ಉಸಿರಾಟಕ್ಕೆ ತೊಂದರೆ ಆಯ್ತಪ್ಪ ಅಂದರೆ ಅದ್ರ ಜೊತೆ ಇವ್ರು ಊಟನೂ ಸರಿಯಾಗಿ ಹಾಕಲಿಲ್ಲ ಅಂದರೆ ಈ ಥರ ಮತ್ತಷ್ಟು ದೊಡ್ಡ ಸಮಸ್ಯೆ ಆಗಿ ಸೀರಿಯಸ್ ಆಗಿ ಅಡ್ಮಿಟ್ ಆಗುತ್ತೆ. ಅವ್ರಿಗೆ ನಾವು ಎಷ್ಟೇ ಪ್ರಯತ್ನ ಮಾಡಿದ್ರು ಹಾಲಿಂದ ಬಂದಿಲ್ಲಮ್ಮ ಇದು, ದಯವಿಟ್ಟು ಚೆನ್ನಾಗಿ ಊಟ ಕೊಡ್ರಿ. ಚೆನ್ನಾಗಿ ಊಟ ಹಾಲು ಕೊಟ್ಟರೆ ಏನಾಗುತ್ತೆ, ಅಟ್ಲೀಸ್ಟ್ ಮಗುಗೆ ಅದು ಚೆನ್ನಾಗಿ ಆರೋಗ್ಯವಂತವಾಗಿರ್ತದೆ. ಅಕಸ್ಮಾತ್ ಕಾಯಿಲೆ ಬಂದರೂ ತಡ್ಕೊಳ್ಳೋ ಶಕ್ತಿ ಇರುತ್ತೆ. ಈಗ ಇದು ಏನು ಕೊಡದೇನೆ ಮೊದಲೇ ವೀಕ್ ಇರುತ್ತೆ, ಅದ್ರ ಮೇಲೆ ಮತ್ತಷ್ಟು ವೀಕ್ ಆಗುತ್ತೆ. ಅವ್ರು ತಿಳ್ಕೊಳ್ಳೋದು ಉಲ್ಟಾ, ಮಗು ಈ ಹಾಲು ಕುಡಿದ ತಕ್ಷಣ ಕಫ ಆಗ್ತಾ ಇದೆ, ಕಫ ಆಗಿಬಿಟ್ಟು ಪದೇ ಪದೇ ಈ ಥರ ಬಂದು ಸಣ್ಣ ಆಗಿದೆ ಅಂತ ನಾವೆಷ್ಟೇ ಹೇಳಿದ್ರೆ ಅವ್ರು ಅರ್ಥ ಮಾಡ್ಕೊಳ್ಳಲ್ಲ. ಅದಕ್ಕೆ ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಆ ಥರ ನಿಮಗೆ ಅನುಮಾನ ಇದ್ದರೆ ಟೆಸ್ಟ್ ಮಾಡಿಸ್ರಿ, ಯಾವುದು ಈ ಹಾಲಿಗೆ ಅಲರ್ಜಿ ಐತೆ ನಮ್ಮ ಮಗುಗಿಲ್ಲ ಅಂತ ಮಾಡ್ತಾರೆ, ಮಾಡಿಬಿಟ್ಟು ಕ್ಲಿಯರ್ ಮಾಡ್ತಾರೆ ನಿಮ್ಮ ಡೌಟ್. ಅದಾದ ಬಿಟ್ಬಿಟ್ಟು ನಿಮಗೆ ನೀವೇ ತಿಳ್ಕೊಂಡು ಹಾಲು ಕೊಟ್ಟರೆ ಮಗುಗೆ ಪದೇ ಪದೇ ಈ ಥರ ಗೊರ ಅನ್ನೋದು, ಕಫ ಬರೋದು, ಕೆಮ್ಮು ಬರೋದು, ಅಡ್ಮಿಟ್ ಆಗೋದು ಆಗ್ತಾಯಿದೆ ಅಂತ ನಿಲ್ಲಿಸಿದರೆ ಮತ್ತಷ್ಟು ವೀಕ್ ಆಗಿ ಹೋಗುತ್ತೆ. ಮತ್ತು ಆ ಮಗು ನೀವು ಹಾಲು ಕೊಡದೆ ಹೋದರೆ, ಮತ್ತು ಆಹಾರನೂ ಸರಿ ತಿನ್ನಿಸದೆ ಹೋದರೆ, ಇನ್ನೇನು ಕೊಡದೆ ಹೋದರೆ ಪದೇ ಪದೇ ಕಾಯಿಲೆ ಬಂದು ನಿಮಗೆ ಮತ್ತಷ್ಟು ನಿಮ್ಮ ಅನುಮಾನ ನಿಜ ಅನಿಸ್ಬಿಡುತ್ತೆ. ಅದಕ್ಕೆ ದಯವಿಟ್ಟು ನಿಮಗೆ ಆ ಥರ ಅನುಮಾನ ಇತ್ತು, ಹಾಲಿಂದ ಮಗುಗೆ ಕಫ ಕಟ್ತಾ ಇದೆ ಅಂತ ಅನಿಸಿದರೆ ಅಲರ್ಜಿ ಟೆಸ್ಟ್ ಮಾಡಿ ಮಗುಗೆ ಈ ಹಸುವಿನ ಹಾಲಾಗಲಿ ಪೌಡ್ರ್ ಹಾಲು ಏನು ಕೊಡ್ತೀವಿ ಅದಕ್ಕೆ ಏನಾರು ಅಲರ್ಜಿ ಇದೆಯಲ್ಲ ಅಂತ ಕಂಡುಹಿಡಿದು ಅವ್ರು ಡಾಕ್ಟ್ರ್ ಹೌದು ನಿಜ ಇರೋದು ಅಂತಂದ್ರೆ ಮಾತ್ರ ಅದನ್ನ ಅವಾಯ್ಡ್ ಮಾಡಿರಿ. ಯಾರೋ ಹೇಳಿದರು ಮಾಡಿದ್ರು ಅಂದ ತಕ್ಷಣ ನಿಲ್ಲಿಸ್ಬಿಡ್ಬೇಡ್ರಿ. ಮತ್ತು ಹಾಲು ಕೊಡಲಿಲ್ಲ ಅಂದ್ರೆ ಇನ್ನೇನು ಕೊಡ್ತೀರ ಮಗುಗೆ, ಅದು ಹೆಂಗೆ ಬೆಳವಣಿಗೆ ಆಗೋದು? ಅದಕ್ಕಾಗಿ ಈ ವಿಡಿಯೋ ಮಾಡಿರುತ್ತೇನೆ. ಇನ್ನೊಂದು ಸರಿ ಹೇಳ್ತೀನಿ, ಹಾಲಿಗೆ ಆಗಲಿ, ಹಸುವಿನ ಹಾಲಿಗೆ ಆಗಲಿ, ಡಬ್ಬದ ಹಾಲಿಗೆ ಆಗಲಿ, ಮತ್ತು ಮಗುಗೆ ಪದೇ ಪದೇ ಈ ಥರ ಕಫ ಕೆಮ್ಮು ಆಗೋದಕ್ಕಾಗಲಿ ನೇರ ಸಂಬಂಧ ಇಲ್ಲ. ಎಲ್ಲೋ ಲಕ್ಷದಲ್ಲಿ ಒಬ್ಬರಿಗೆ ಸಂಬಂಧ ಇರುತ್ತೆ. ಆ ಥರ ಇದ್ದರೆ ನೀವು ಪರೀಕ್ಷೆ ಮಾಡಿ ನಿಮ್ಮ ಅನುಮಾನ ಬಗೆಹರಿಸ್ಕೊಳ್ಳಿ. ದಯವಿಟ್ಟು ಆ ಮಗುಗೆ ಚೆನ್ನಾಗಿ ಹಾಲನ್ನ ಕೊಟ್ಟು ಸಾಕ್ರಿ. ಇಲ್ಲಾಂದರೆ ಮಗು ಪೌಷ್ಟಿಕಾಂಶ ಕೊರತೆಯಿಂದ ಮತ್ತಷ್ಟು ವೀಕ್ ಆಗಿಬಿಟ್ಟು ಈ ಥರ ಕೆಮ್ಮು ಕಫ ಅಟ್ಯಾಕ್ ಆದಾಗ ಸೀರಿಯಸ್ ಆಗಿಬಿಟ್ಟು ICU ಇರಬೇಕಾಗುತ್ತೆ. 20 ದಿನ 15 ದಿನ ಗ್ಯಾರಂಟಿ ಇರಲ್ಲ ಜೀವಕ್ಕೆ. ಕೆಲವು ಮಕ್ಕಳು ಸತ್ತು ಹೋಗ್ತವೆ. ಆದುದರಿಂದ ಈ ವಿಡಿಯೋ ಮಾಡಿರ್ತೀನಿ. ದಯವಿಟ್ಟು ಹಾಲಿಗೂ ಮತ್ತು ಮಗುವಿಗೆ ಈ ಥರ ಕಫಕ್ಕೂ ಯಾವುದೇ ಸಂಬಂಧ ಇಲ್ಲ. ಚೆನ್ನಾಗಿ ಹಾಲು ಕೊಟ್ಟು ಮತ್ತು ಎಲ್ಲದನ್ನೂ ಕೊಟ್ಟು ನೀವು ಅದನ್ನ ಚೆನ್ನಾಗಿ ನೋಡ್ಕೋಬೇಕು. ಅನುಮಾನ ಇದ್ದರೆ ಪರೀಕ್ಷೆ ಮಾಡಿಸ್ರಿ, ಹಾಲಿಗೆ ಅಲರ್ಜಿ ಇದೆಯಲ್ಲ ಅಂತ. ಮತ್ತು ಮಗುವಿಗೆ ಮೊದಲೇ ವರ್ಷದ ಆಹಾರ ಕ್ರಮ ಹೇಗಿರಬೇಕು ಅಂತ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ನೋಡಿರಿ. ಮಗುವಲ್ಲಿ ಪದೇ ಪದೇ ಗೊರ ಯಾಕಾಗುತ್ತೆ, ಈ ಥರ ಕಫ ಯಾಕೆ ಕಟ್ಟುತ್ತೆ ಅಂತ ಅದಕ್ಕೊಂದು ವೀಜಿಂಗ್ ಪ್ರಾಬ್ಲಮ್, ರಿಕರೆಂಟ್ ವೀಜಿಂಗ್ ಇನ್ ಚಿಲ್ಡ್ರನ್ ಅಂತ ಅದಕ್ಕೊಂದು ವಿಡಿಯೋ ಮಾಡಿದ್ದೀನಿ. ಅವೆರಡು ನೋಡಿದರೆ ನಿಮಗೆ ನಿಮ್ಮ ಅನುಮಾನ ಪರಿಹಾರ ಆಗುತ್ತೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.